ನೆನ್ನೆ ಎಂ ಬಿ ಪಾಟೀಲ್ ರ ಮಾತಾಡಿದ್ರು, ಮಾಜಿ ಸಚಿವರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ. ಶಾಮನೂರು ಶಿವಶಂಕರಪ್ಪನವರು ಮಾತಾಡಿದ್ರು, ಅವರು ಮಾಜಿ ಸಚಿವರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಜೊತೆಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ. ಇಬ್ಬರೂ ಕೂಡ ಯಡಿಯೂರಪ್ಪನವರನ್ನು ಚೇಂಜ್ ಮಾಡಬೇಡಿ ಅಂತ. ಇವತ್ತು ಯಡಿಯೂರಪ್ಪನವರು ಅವಧಿ ಪೂರೈಸಬೇಕು ಅಂತ ಮಾತನಾಡಿದ ಮತ್ತೊಬ್ಬ ಹಿರಿಯ ಕಾಂಗ್ರೆಸ್ ಮುಖಂಡ ಅಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್, ಮಾಜಿ ಗೃಹ ಸಚಿವರು. ಈ ಮೂವರ ಹೇಳಿಕೆಗಳಿಗೂ ಕೂಡ ಬಿಜೆಪಿಯಿಂದ ಉತ್ತರ ಬರ್ತಾ ಇದೆ. ವೀರೇಂದ್ರ ಪಾಟೀಲ್ರನ್ನ ಕೆಳಗಿಳಿಸಿದಾಗ ನೀವೆಲ್ಲ ಹೋಗಿದ್ರಿ, ನಿಮ್ಮದೇ ಪಕ್ಷದವರು ಲಿಂಗಾಯತರನ್ನ ಕೆಳಗಿಳಿಸಿದ್ರಲ್ಲ ಅಂತ ಒಂದು ಹೇಳಿಕೆ. ಎಂ ಬಿ ಪಾಟೀಲ್ರಿಗೆ, ಎಂ ಬಿ ಪಾಟೀಲರ ಕೊಡುಗೆ ಏನು ಲಿಂಗಾಯತರಿಗೆ ಅನ್ನುವಂಥದ್ದು ಇನ್ನೊಂದು ಪ್ರಶ್ನೆ. ನಿಮ್ಮ ಅನುಕಂಪ ಬೇಕಾಗಿಲ್ಲ ನಮಗೆ ಅನ್ನೋದು ಮತ್ತೊಂದು ಉತ್ತರ. ಕೇಳಿಸ್ಕೊಳ್ಳಿ. ನೀವು ಏನೇ ಅನೇಕ ಹೆಸರುಗಳನ್ನು ತಗೊಂಡ್ರಿ, ಅವರೆಲ್ಲರೂ ಯಾಕೆ ಹೇಳಿಲ್ಲ ಅಂತಲೂ ನನಗೆ ಗೊತ್ತಿಲ್ಲ. ಬಹುಶಃ ಅವರು ಪಕ್ಷದ ಇದಕ್ಕೆ ಹೆದರ್ಕೊಂಡು ತುಂಬ ಅವ್ರು ಹೇಳಿಲ್ವನು, ಅಥವಾ ಯಾವ ಕಾರಣದಿಂದ ಅವರು ಯಾರು ಕೂಡ ಇದನ್ನು ಈ ಮಾತನ್ನು ಹೇಳಿಲ್ಲ ನನಗೆ ಗೊತ್ತಿಲ್ಲ. ಅವರೆಲ್ಲರೂ ಯಾಕೆ ಹೇಳಿಲ್ಲ ಅಂದರೆ ಬಹುಶಃ ಅವ್ರ ಪಕ್ಷದಲ್ಲಿದ್ದಾರೆ, ಆ ಪಕ್ಷದಲ್ಲಿ ತುಂಬ ಸೌರ ಮಾಡ್ಕೊಂಡ್ಬಿಟ್ರೆ ನಾನು ನಮಗೇನೋ ತೊಂದರೆ ಆಗ್ತದೆ ಅಂತ ಹೇಳಿರಲಿ ಕೆಲವರು. ಸ್ವಾಭಾವಿಕವಾಗಿ ಎಲ್ಲ ರಾಜಕೀಯ ಪಕ್ಷಗಳು ಎಲ್ಲ ಜನಾಂಗವನ್ನು ಕೂಡ ತಮ್ಮ ಹಿಡಿತದಲ್ಲಿ ಇಟ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾ ಇರೋದು ತಪ್ಪಲ್ಲ ಅವರವ್ರಿಗೆ. ಆದರೆ ಯಾವ ಸಮುದಾಯಕ್ಕೆ ಯಾವ ಸರ್ಕಾರ ಏನೇನು ಮಾಡಿದೆ ಅನ್ನೋದನ್ನು ಸಮುದಾಯಗಳು ನೋಡ್ತಾ ಇರುತ್ತೆ. ಒಟ್ಟಾಗಿದ್ದಂಥ ಲಿಂಗಾಯತರನ್ನ ಬೇರೆ ಬೇರೆ ಮಾಡಿದ್ದೆ ಯಾರು? ಇದೇ ಎಂ ಬಿ ಪಾಟೀಲ್ರ ನೇತೃತ್ವದಲ್ಲಿ ಸೆಂಟ್ರಲ್ ಹೆಚ್ಚು ಕಡಿಮೆ ಮಾಡಿದರೆ ಇತಿಹಾಸವನ್ನು ಅವ್ರಿಗೆ ಯೋಚನೆ ಮಾಡ್ಕೋಬೇಕು, ಹಾಗಾಗುತ್ತೆ ಅಂದ್ರೆ. ಆದ್ದರಿಂದ ಅಂಥವಕ್ಕೆಲ್ಲ ಕೈ ಹಾಕಿದರೆ ಅನುಕೂಲ ತೊರೆದು ಕೂಡ ನಿರ್ಣಯ ಮಾಡ್ತಾರೆ. ಯಡಿಯೂರಪ್ಪರು ಇದ್ರೆ ಉಳಿಯುತ್ತೆ. ಶಿವಶಂಕರಪ್ಪನವರು ಒಂದು ಮಾತು ಹೇಳಿದ್ದಾರೆ, ಯಡಿಯೂರಪ್ಪನವ್ರನ್ನ ತೆಗೆದ್ರೆ ಇದಾಗ ಯಾರು ಯಡಿಯೂರಪ್ಪನ ತೆಗಿತೀವಿ ಅಂತ ಹೇಳಿದ್ದಾರೆ. ಶಿವಶಂಕರಪ್ಪನ ಹತ್ರ ಹೋಗಿ ಯಾರಾದ್ರೂ ಹೇಳವ್ರ? ಶಿವಶಂಕರಪ್ಪನವ್ರಿಗೆ ಇಷ್ಟೊಂದು ಕಳಕಳಿ ಇದ್ದಾಗ ವೀರೇಂದ್ರ ಪಾಟೀಲ್ರು ಪಾಪ ಸಾವು ಬದುಕಿನ ಜೊತೆಲಿ ಒದ್ದಾಡ್ತಾ ಇದ್ರು. ಅವತ್ತೆಲ್ಲೋಗಿತ್ತು ಇದು? ಅವತ್ತು ಅವ್ರು ವೀರೇಂದ್ರ ಪಾಟೀಲ್ರು ಲಿಂಗಾಯತರು ವೀರಶೈವರಲ್ವಾ? ನಿಜಲಿಂಗಪ್ಪನವ್ರು ವೀರಶೈವರಲ್ವಾ? ಯಡಿಯೂರಪ್ಪನವ್ರನ್ನ ಭಾರತೀಯ ಜನತಾ ಪಕ್ಷ ಒಬ್ಬ ಪ್ರಸ್ತಾಪಿತ ನಾಯಕರು. ಯಡಿಯೂರಪ್ಪನವ್ರು ಕೇವಲ ವೀರಶೈವ ನಾಯಕರಲ್ಲ, ಈ ರಾಜ್ಯದ ಎಲ್ಲ ವರ್ಗದ ಎಲ್ಲ ಜಾತಿಯ ನಾಯಕರು. ಅವರ ಪಕ್ಷದವರೇ ಇವತ್ತು ಅವರನ್ನು ಬದಲಾಯಿಸಬೇಕು ಹಾಗೆ ಅಂತೇಳಿ ಹೊರಟಿರ್ತಕ್ಕಂಥದ್ದು ಭಾಳ ದುರಾದೃಷ್ಟ. ನಾನು ಹಿಂದೇನು ಕೂಡ ಹೇಳಿದೆ, ನೀವು ಬೇಗ ಸರಿಪಡಿಸ್ಕೊಳ್ಳಿ, ಇಲ್ಲ ನೀವು ಮುಖ್ಯಮಂತ್ರಿಗಳಾಗಿ ಮುಂದುವರಿತೀರಾ, ಇದನ್ನೆಲ್ಲ ಸರಿ ಮಾಡ್ಕೊಳ್ಳಿ, ನೀವು ಆಡಳಿತ ಮಾಡಿ ಅಂತ ಹೇಳ್ತೀವಿ. ಕಷ್ಟ ಬಿದ್ದು ಮುಖ್ಯಮಂತ್ರಿಗಳಾಗಿದ್ದೀರಾ, ಆಡಳಿತ ಮಾಡಿ ಅಂತ ಹೇಳ್ತೀವಿ. ಸಂದರ್ಭ ಇನ್ನು ಒಂದೂವರೆ ವರ್ಷ ಇದೆ, ಒಂದೂವರೆ ವರ್ಷ ಮುಗಿಸಿ ಮುಂಚೆನೇ ಹೋಗ್ತೀವಿ ಅಂದರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಅಲ್ಲ, ನಮಗೆ ಅವ್ರು ಪೂರ್ಣ ಮಾಡಬೇಕು ಅಂತ ಆಸೆ, ಯಾಕೆಂದರೆ ಅವ್ರು ಪೂರ್ಣ ಮಾಡಿ ಅನೇಕ ತಪ್ಪುಗಳು ಇನ್ನೂ ಹೆಚ್ಚು ಮಾಡಿದ್ರೆ ನಮಗೂ ಕೂಡ ಅನುಕೂಲ ಆಗ್ತದೆ, ಜನಕ್ಕೆ ಗೊತ್ತಾಗುತ್ತೆ ಇವ್ರ ಆಡಳಿತ ಏನು ಅಂತೇಳಿ. ಕಾಂಗ್ರೆಸ್ ಅವರು ಕುತಂತ್ರ ಮಾಡೋ ಅಂಥದನ್ನ ಫಸ್ಟ್ ನಿಲ್ಲಿಸ್ಬೇಕು. ಇನ್ನು ಆ ಥರ ನಮ್ಮ ಕೇಂದ್ರದ ನಾಯಕರು ಯಾವುದೇ ರೀತಿಯಾದಂಥ ಒಂದು ಘೋಷಣೆಯನ್ನು ಏನು ಮಾಡಿಲ್ಲ, ಆ ಥರದ ಸುದ್ದಿನೂ ಇನ್ನೂ ನಮಗೆ ಯಾವುದು ರೀಚ್ ಆಗಿಲ್ಲ. ಏಕಾಏಕಿ ಈ ಥರ ಕಾಂಗ್ರೆಸ್ ಅವರು ಈ ಥರ ಏನೋ ಅವರ ಭಾಳ ಸಿಂಪತಿ ತೋರಿಸೋ ರೀತಿ ಹೇಳಿಕೆ ಕೊಡುವಂಥದ್ದು ಸರಿಯಲ್ಲ. ಇದು ಬಿ ಜೆ ಪಿ ಆಂತರಿಕ ವಿಚಾರ, ಇದರಲ್ಲಿ ಕಾಂಗ್ರೆಸ್ ತಲೆ ಹಾಕುವಂಥ ಅವಶ್ಯಕತೆ ಏನು ಇಲ್ಲ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.